ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ರಾಜ ಓ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಸುರಮುನಿ ವಂದಿತ ದೇವ ವರಭಕ್ತ ಜನ ವರಭಾವ ಶಿವ ಶಂಭು ಪುತ್ರನೇ ಕಾವ ಸುರಮುನಿ ವಂದಿತ ದೇವ ವರಭಕ್ತ ಜನ ವರಭಾವ ಶಿವ ಶಂಭು ಪುತ್ರನೇ ಕಾವ ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಶ್ರೀ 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 ವಿಘ್ನೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ ಶ್ರೀ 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 ವಿಘ್ನೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ ಶ್ರೀ ಶ್ರೀ ಸರೇಶ್ವರ ಪಾದಕ್ಕೆ ಶ್ರೀ ಶ್ರೀ ಸರೇಶ್ವರ ಪಾದಕ್ಕೆ ವೆಂಕಟೇಶ್ವರನ ಪಾದಕ್ಕೆ ಉಗೇನ ಗೋವಿಂದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾದಕ್ಕೆ ರಾಮರ ಶಿರೋರತ್ನ ಪ್ರಭಾ ನಿರ್ಜರೇ ಶ್ರೀ ವಿದ್ಯಾಧರಂ ರಾಮರ ಶಿರೋರತ್ನ ಪ್ರಭಾ ಜಗದೇಕ ಮೋಹನ ಲೀಲಾಮಯಂ ಜಗದೇಕ ಮೋಹನ ವಿಲಾಸಾನಂದ ಲೀಲಾಮಯಂ ಜಗದೇಕ ಮೋಹನ ವಿಲಾಸಾನಂದ ಲೀಲಾಮಯಂ ಲೋಕಾ ಜತ್ಕಳ ഭാവജ്ഞാനാമൃഹായിതാംഗളം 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 ಮಂಗಳಂ ನಟನ ಕಲಾ ಚತುರ ನಟನ ಕಲಾ ಚತುರ
ಸಮಗಾನ ಸಂಗೀತ ಪ್ರಿಯ ನಟನ ಕಲಾ ಚತುರ ಶಂಕರ ಢಮರು ಗಗರ ವರಗಾನ ಲೋಲ ಶಂಕರ ಢಮರು ಗಗರ ವರಗಾನ ಲೋಲ ನಟನ ಕಲಾ ಚತುರ ರಜತಗಿರಿ ನಿಲಯ ಸದಯ ಸಮಗಾನ ಸಂಗೀತ ಪ್ರಿಯ ರಜತಗಿರಿ ನಿಲಯ ಓಂ ನಮೋ ಶಂಕರ ಸಕಲ ಕಲಾ ಹಿತೈಷಿಗಳೇ, ಸಜ್ಜನಾದಿ ಸಮಸ್ತ ವಿಶಾರದರೆ, ಕಲಾ ಕೋವಿದರೆ, ಇಲ್ಲಿ ನೆಲೆಸಿರುವ ಮಾನ್ಯರೇ ಮತ್ತು ಕಲಾವಿದರೇ, ಈ ದಿವಸ ಇದೇ ಗ್ರಾಮದ ಮರಿಯಪ್ಪನಪಾಳ್ಯದಲ್ಲಿ ನಮ್ಮ ವೈಕುಂಠ ಏಕಾದಶಿಯ ಹಬ್ಬದ ಪ್ರಯುಕ್ತ ವಿಘ್ನೇಶ್ವರ ಕಲಾ ಸಂಘ ಇವರ ವತಿಯಿಂದ ಭಕ್ತಿ ಪ್ರಧಾನವಾದ ನಾಟಕ ಅಂದರೆ ದಕ್ಷಯಜ್ಞ ಅಥವಾ ಮೃಗುಮುನಿಯ ಗರ್ಭಭಂಗ ಎಂಬ ಸುಂದರ ಭಕ್ತಿ ಪ್ರಧಾನವಾದ ಪೌರಾಣಿಕ ನಾಟಕವನ್ನು ಅಭಿನಯಿಸಲಿದ್ದು, ಕಲಾ ಕೋವಿದರು ಕಲಾ ವಿಶಾರದರು ಆದ ತಾವುಗಳು ಹಂಸಕ್ಷೀರ ನ್ಯಾಯದಂತೆ, ಅಂದರೆ ಹಂಸವು ನೀರನ್ನು ಬೇರ್ಪಡಿಸಿ ಹಾಲನ್ನು ಹೇಗೆ ಸೇವಿಸುವುದು ಅದೇ ರೀತಿಯಲ್ಲಿ ತಾಯಿಯು ತನ್ನ ಮಗನ ಬಾಲಲೀಲೆಗಳನ್ನು ಕಂಡು ಆನಂದಿಸಿ ಈ ಹಿರಿಯ ಕಲಾವಿದರನ್ನು ಪ್ರೋತ್ಸಾಹಿಸಿ ಅಭಿನಂದಿಸಬೇಕಾಗಿ ತಮ್ಮೆಲ್ಲರಿಗೂ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಸಪ್ತಸ್ವರ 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 ಮುಗಿದು ನಮಿಸಿದೆ ಸುರ ಮುನಿ ಗಣಗಳು ಪದವಿ ಸಪ್ತಸ್ವರ ದೇವಿ ಶಾರದೆ ಪದವಿ ಸಪ್ತಸ್ವರ
ಸಾಗರಂ ಸರಿ ಗ ಮ ಪದನಿ ಸರಿ ಗ ಮ ಪದನಿ ಸಪ್ತ ಸ್ವರ ದೇವಿ ನಯನಿ ಶಾರದಿಯೇ ಸರಿ ಗ ಮ ಪದನಿ ಸಪ್ತ ಸ್ವರ ಪೀಠದಿ ರಾರಾಜಿಸಿಯೇ ಚತುರ್ವೇದಗಳ ಮಾತೆಯೇ ಶ್ರೀಚಕ್ರಪೀಠದಿ ರಾರಾಜಿಸಿಯೇ ಚತುರ್ವೇದಗಳ ಮಾತೆಯೇ ಪುಸ್ತಕ ಪಾಡಿ ಮಾಣಿಕ್ಯ ವೀಣ ಪುಸ್ತಕ ಮಾಡಿ ಸಾಲಮತಿ ಜನನಿ ಅಪದ ಪಗರಿಸ ಸರಿ ಗಮ ಪದನಿ ಸಪ್ತ ಸ್ವರ ದೇವಿ ಶಾರದಿಯೇ ಸಪ್ತ ಸ್ವರ ಸುಖಿಲಯ ಸುರದಲ್ಲಿ ಭೂಮಿ ಮುನಿ ಗಣಗಳು ಅರುಷವಿ ನಲಿಸಿದೆ ನಿನ್ನನ್ನು ಸುಖಿಸಿದೆ ಪದನಿ ಸಪ್ತ ಸ್ವರ जालरूपाय जय जय जालवंताय जय जय जातलीलाय जय जय जातरहिताय ज्योतिरूपाय नमः ॐ नमः शिवाय ॐ नमः शिवाय ॐ नमः शिवाय नमः शिवाय नमः शिवाय ನಿನಗೆ ಮಂಗಳವಾಗಲಿ ಆದಿಶಕ್ತಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದೇಕೆ ಈ ಆದಿಶಕ್ತಿಯ ಅಂದವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಕಾರನಾಗಿ ಕಾಣುತ್ತಿರುವೆ. ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳೇ ಏಕೆ ವಾಸ ಮಾಡಬೇಕು? ನೀ ರೂಪಕಾರನಾಗಿ ಬಂದು ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕಣಿಸಬೇಕೆಂದು ಇದು ಬೇಡುವಿನು ದೇವ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕರವಾದ ಆಶಲೋಕದ ಹಂಡವು ಜನಿಸಿತು. ಇನ್ನು ಸ್ವಲ್ಪ ಕಾಲದಲ್ಲಿಯೇ ಅದು ನನ್ನ ಇಚ್ಛಾ ಮಾತ್ರದಿಂದ ಬಾಯ್ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲದೆ ಅಲ್ಲವೇ ದೇವಿ? ನೆಲವೇರಿ ಬಾ ನಲಿದಾಡು ಬಾ ಇನಿಯನೆ ಮನದೊಳು ನೆಲವೇರಿ ಬಾ
ಪ್ರಿಯಂಕರ ರಾಣಿ ಆ ಆ, ದೇವಿ ಅನೆಯ ಪ್ರೇಮದ ಪ್ರಿಯಂಕರ ರಾಣಿ ಮಡಿಯುತ್ತ ಧ್ಯಾನಿಸಿ ಎನಗಾಗಿ ಕುಳಿತೆ ಮಣಿಯುತ್ತ ಧ್ಯಾನಿಸಿ ಎನಗಾಗಿ ಕೂಡುತ್ತೆ ತಳೆಯುತ್ತೆ ಭುವನವ ಗಲುಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲುಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲುಗಲು ಎನ್ನುತ್ತ ತಳೆಯುತ್ತೆ ಭುವನವ ಗಲ್ಲುಗಲ್ಲು ತಳೆಯುತ್ತೆ ಭುವನವ ಗಲ್ಲುಗಲ್ಲು ಹೇಳುತ್ತ ತಳೆಯುತ್ತೆ ಭುವನವ ಗಲ್ಲುಗಲ್ಲು ಹೇಳುತ್ತ ನಲವೇರಿ ಬಾ ನಲಿದಾಡು ಬಾ ಇನಿಯನ ಮನದಲು ಗಲ್ಲು ಗಲ್ಲು ಎನ್ನುತ್ತ ಇನಿಯನ ಮನದಲು ಗಲ್ಲು ಗಲ್ಲು ಎನ್ನುತ್ತ ನಲವೇ ಬಾ ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮ ಅದೇಕೆ ರೂಪಾಕಾರನಾಗಿ ಮೈದೂರಿದ್ರಿ? ಶಕ್ತಿ, ಈ ನಿನ್ನ ಭಕ್ತಿಯಿಂದ ಸುಂದರದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಇದೊಂದು ಸುಂದರ ರೂಪ. ಈ ರೂಪಿಗೆ ನೆಲಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನಿಷ್ಟದಂತೆ ವರ್ತಿಸಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ನೆಲೆಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರ ತೆರೆಯಲ್ಲಿ ಮರಳಿ ಉರುಳಿಸುವನು ಮತ್ತೆ ಮನಮೋಹನ ಅಂಗಿಯಾಗಿ ತಿರುಗಲೇಕಿನ್ನು ಬಾ ತರುಣಿ ಮರಗಿ ಮರಗಲೇಕಿ ನೀ ನಿಂತಿರ್ಪ ಶೃಂಗಾರ ಹರೇ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೋಪಿಣಿ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೋಪಿಣಿ ದೇವಿ ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಪ್ರೇಮ ಪ್ರಿಯದ ರಾಣಿ ಕನಕ ಸುಂದರಿ ಪ್ರಣಯ ಗೀತ ರಾಜರಾಜೇಶ್ವರಿ ಪ್ರಣಯ ಗೀತ ರಾಜರಾಜೇಶ್ವರಿ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೋಪಿಣಿ ಚೆಲುವಿನ
ಕಾಂತಿ ಕೆಲವು ಜಗವ ತಳೆದ ಕಾಂತಿಯ ಒಳೆವ ಕಾಂತಿ ಕೆಲವು ಜಗವ ತಳೆದ ಕಾಂತಿಯ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ ಬಯಲ ಜ್ಯೋತಿ ನಯನ ಕಾಂತಿ ಕಾರಿಣಿ ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹಾರೂಪಿಣಿ ಮಾಯಾ ಮೋಹಾರೂಪಿಣಿ ಮಾಯಾ ಮೋಹಾರೂಪಿಣಿ ರೂಪಣಿ ರೂಪಿಣಿ ರೂಪಣಿ ರೂಪಿಣಿ. ನೀ ನೋಡು ದೇವಿ, ಶಿವಶಕ್ತಿಯರ ಸಲ್ಲಾಪದಲ್ಲಿ ಬಯಲೊಂದು ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿಲ್ಲವೇ? ಪರಿಣಮಿಸಿದ್ದೇವ. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ಕುಂದಿನ ಗಣಿತಗಳನ್ನು ಸರಿಪಡಿಸುವ ಬ್ರಹ್ಮರುಗಳಾರು? ಅವರೇ ನನ್ನ ಮಾನಸ ಬ್ರಹ್ಮದಿಂದ ಕುಲವೆತ್ತಿ ರೂಪಾಕರವಾದ ನವಬ್ರಹ್ಮ ಋಷಿಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು. ಪ್ರಾಣೇಶ್ವರ ಅವರೆಲ್ಲಿ ಕಂಗಾಣದಿರ್ಬರಿ ಬ್ರಹ್ಮಾಂಡದಲ್ಲಿ? ಅತ್ತ ನೋಡು ರಾಜೇಶ್ವರಿ, ಸತ್ವ ರಾಜಸ ತಮೋ ಗುಣಗಳ ಆಕಾರ 3-9 ರಾರಾಡುತ್ತಿರುವ ನವಬ್ರಹ್ಮ ಋಷಿಗಳು. ದೇವ, ಆದರೆ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಅದಾವ ಶಕ್ತಿಯನ್ನು ನಿರ್ಮಿಸಿಕೊಂಡಿರುವರು. ಓಂ ನಮಃ ಶಿವಾಯ. ಅವರುಗಳೇ ನನ್ನ ಪವಿತ್ರ ತಾಮಸ ಕಲೆಯಿಂದ ರೂಪವೆತ್ತಿದ ಗಾರ್ಗಯ ಭಾರದ್ವಾಜರೆಂಬ ಗೌತಮ ಬ್ರಹ್ಮರುಗಳು. ದೇವ, ಆ ಪಕ್ಕದಲ್ಲಿ ರತ್ನಾಂಬರಗಳನ್ನು ಧರಿಸಿ ರತ್ನದ ಪೀಠದ ಮೇಲೆ ಕುಳಿತು ಕುಂಕುಮದ ಕಾಂತಿಯನ್ನೆಲ್ಲ ಗೆಳಿತಿರುವ ಬ್ರಹ್ಮರುಗಳು. ಆ ದೇವ ಬ್ರಹ್ಮರುಗಳೇ ಅಂಗೀರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ದೇವಿ, ನಾನೋರ್ವನೇ ಅದೆಷ್ಟೋ ದಕ್ಷತೆಯಿಂದ ತೊಡಿತಾಂಬರನ್ನು ಧರಿಸಿ ದಂತಪೀಠದ ಮೇಲೆ ದುಗ್ಗಾಂಬಜ ಗಾಂಭೀರನ್ನು ಧಿಕ್ಕರಿಸಿ ಶಮಂತಕನ ಮೈಬರನ್ನು ಧಿಕ್ಕರಿಸಿ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು. ದೇವ, ಆದರೂ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಅದಾವ ಶಕ್ತಿಯನ್ನು ನಿರ್ಮಿಸಿಕೊಂಡಿರುವೆ. ಅವರು ಮುಂದಿನ ನಿನ್ನ ಛಾಯಾಶಕ್ತಿಗಳು. ಬೆಳವೆಣ್ಣೆಂ ಪಡನಿಂ ಚೆಲುಪೆಣ್ಣೆ ಹಿಡಿಮಿಡಿದು ಚೆಲುಕೇಶ ಮಿಡಿತಾಗೆ ಮುದ್ರಿಕೆಯ ನಡುಬಳುಕೆಯ ಮಂದಾರ ಹೊಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡನಿಂ ಆದಿಶಕ್ತಿ. ಆ ಚೆಲುವೆ ನಿಮ್ಗೆ ತಾಂ ಶಿವನ ಹೆಸರಿಗಿಂದು ಚೆಂದಿಲ್ಲ ಪರಪೆಣ್ಣಂ. ಚಂದ ಚಂದದ ಪೆಣ್ಣಂ ನೋಡಿ ಅಂದ ಅಂದದ ಕಳೆಪುಟ್ಟಗಂ. ಶಿವಕಲಗಿಂದು ಶಿರಬಾಗುವೆನು ಶಶಿರೇಖೆ ಮೂಡುವಳು ಮೃಡ ನೋಡು ನಿನ್ ಮಾಡ್ದೀಯ ಮಾಯಾ ಮಾಯಾ. ಶಿವಶಕ್ತಿಗೆ ನಮಸ್ಕರಿಸಿ. ಮಂಗಳವಾಗಲಿ ಮಾಯಾ. ಮಾಯಾ, ನೀನೀಗ ಪ್ರಪಂಚದ ಜ್ಞಾನ ದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರುವೆ. ದೇವಿ, ಈಗ ನನ್ನ ಮಾನಸ ಬ್ರಹ್ಮನಾದ ದಕ್ಷನು ಜಗತ್ತು ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಆಚರಿಸಿರುವನು. ನೀನು ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಆನಂತರ ನಾನೀಗಲೇ ಬ್ರಹ್ಮಾಂಡದಲ್ಲಿಯ ಅಷ್ಟದಳ ಪರ್ವತಗಳ ಕಲಸಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ನಿಮ್ಮ ಅಪ್ಪಣೆಯಂತೆ ಆಗಲಿ. ಆದಿಶಕ್ತಿ, ನೋಡಿದೀಯಾ ಈ ನನ್ನ ಇಚ್ಛಾ ಮಾತ್ರದ ಹುಟ್ಟಿದ ಈ ಭವ್ಯವಾದ ಜಗತ್ತನ್ನು? ನೋಡಿದನು ಪರಮಾತ್ಮ. ಚಿನ್ನದ ಭರಣಿಯಂತೆ ಹೊಡೆಯುತ್ತಿರುವ ಈ ಜಗತ್ತು ನನ್ನ ಲೀಲಾ ಭವನವಾಯಿತು. ಆ ಭುವನ ಮಂದಿರದಲ್ಲಿ ನಲಿದಾಡು ದೇವಿ. ಆಡುವೆನು, ಶಿವನನ್ನೇ ಕೂಡಿ ನೆಲೆದ ಆಡುವೆನು. ದೇವಿ, ಪ್ರಾಣೇಶ್ವರ ವೇದಾಗಮಜನ್ಯೇ ಶಿವ ಸಂಪೂರ್ಣೆ ಪ್ರಾಣೇಶ್ವರಿ ಪ್ರಿಯೇ ಅನ್ನಪೂರ್ಣೆ. ದೇವಿ, ತ್ರಿಪುರ ಸುಂದರಿ ಬಾ ಬಾದಾಕ್ಷಾಯಿನಿ
ಬಾದಾಕ್ಷಾಯಿನಿ ಮಮ ಪ್ರೇಮಾವರ್ಷಿಣಿ ಆನಂದವಾಹಿನಿ. ಮಮ ಪ್ರೇಮಾವರ್ಷಿಣಿ ಆನಂದವಾಹಿನಿ ಓಂಕಾರಿಣಿ ಬಾದಾಕ್ಷಾಯಿನಿ. ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನೊಲಿ ಮೇಯಲಿ ನಲಿದಾಡು ಶಿವನಾರಿ. ತ್ರಿಪುರ ಸುಂದರಿ ಬಾರಾಜೇಶ್ವರಿ ಶಿವನೊಲಿ ಮೇಯಲಿ ನಲಿದಾಡು ಶಿವನಾರಿ. ಬಾರೆ ಮೈದೋರಿ ಪರಮೇಶ್ವರಿ ಬಾರೆ ಮೈದೋರಿ ಪರಮೇಶ್ವರಿ ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ ಬಹು ಪ್ರೇಮದಿಂದ ನಿನ್ನರ್ಥವಾಗಿ ಈ ನನ್ನ ದೇಹದಲ್ಲಿ. ಕುಣಿಯುತ್ತ ಬಾರೆ ನಲಿಯುತ್ತ ಬಾರೆ ಓಂಕಾರ ನಾದದಲ್ಲಿ ಬಹು ಪ್ರೇಮದಿಂದ ನಿನ್ನರ್ಥವಾಗಿ ಈ ನನ್ನ ದೇಹದಲ್ಲಿ. ಓಂಕಾರಿಣಿ ಬಾದಾಕ್ಷಾಯಿನಿ ಮಮ ಪ್ರೇಮಾವರ್ಷಿಣಿ ಆನಂದವಾಹಿನಿ ಮಮ ಪ್ರೇಮಾವರ್ಷಿಣಿ ಆನಂದವಾಹಿನಿ ಓಂಕಾರಿಣಿ ಬಾದಾಕ್ಷಾಯಿನಿ. ಪ್ರಾಣೇಶ್ವರಿ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ. ಹೇ ಪರಮಾತ್ಮ, ಜಯ ಜಯ ಕೈಲಾಸವಾಸ
ಮನದ ನಿವಾಸ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಶಿವ ಶಂಕರ ಜಯ ಪರಮೇಶ್ವರ ಹೇ ಪರಮಾತ್ಮ ಮಹೇಶ್ವರ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಹೇ ಪರಮಾತ್ಮ ನಿನ್ನನ್ನೇ ನಂಬಿದೆ ನಿನ್ನನ್ನೇ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ ನಿನ್ನನ್ನೇ ನಂಬಿದೆ ನಿನ್ನನ್ನೇ ಭಜಿಸಿದೆ ಸಂತಾನ ಭಾಗ್ಯಕ್ಕೆ ನಾ ಹಂಬಲಿಸಿದೆ ಭಕ್ತರ ಬಂಧು ಕರುಣಾ ಸಿಂಧು ಹೇ ಪರಮಾತ್ಮ ಭಕ್ತರ ಬಂಧು ಕರುಣಾ ಸಿಂಧು ದಯ ಮಾಡಿ ವರ ನೀಡು ನೀ ಬೇಗ ಬಂದು ದಯ ಮಾಡಿ ವರ ನೀಡು ನೀ ಬೇಗ ಬಂದು ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಹೇ ಪರಮಾತ್ಮ ಮಹೇಶ್ವರ ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವ ನೀನು ಬೇಡಿಕೊಂಬೆ ಪರಶಿವನೆ ನಿನ್ನ ಪೂರೈಸು ಬಯಕೆಯನ್ನು ಸ್ಮರಣೆ ಮಾತ್ರದಲ್ಲಿ ಕರುಣೆ ತೋರಿ ಕಾಪಾಡು ದೇವ ನೀನು ಬೇಡಿಕೊಂಬೆ ಪರಶಿವನೆ ನಿನ್ನ ಪೂರೈಸು ಬಯಕೆಯನ್ನು ಭಕ್ತ ವತ್ಸಲನೆ ಎನ್ನ ಪ್ರಾರ್ಥನೆ ಕೇಳದೇನು ಸ್ವಾಮಿ ಮರೆಯ ಹಾಲಿಸಿ ಕರುಣೆ ತೋರಿಸಿ ಕಾಯೋ ಭಕ್ತ ಪ್ರೇಮಿ ಶಂಭೋ ಶಂಭೋ ಶಂಕರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಶಿವ ಶಂಕರ
ಜಯ ಪರಮೇಶ್ವರ ಜಯ ಸಕಲೋದ್ಧಾರ ಆ ಜಯ ಸಕಲೋದ್ಧಾರ ಆ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಮನಸೋತೆನೋ ಎಲ್ಲ ನಿನಗೆ ಬಿಡುಮೌನ ಭಾರ ಬಾಬನೇ ಬಿಡುಮೌನ
ಹೇ ದಯಾಮಯನಾದ ಶಂಕರ, ಮಳೆ ಬಿಸಿಲುಗಳ ತಾಪವನ್ನು ಸೈರಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೇವನೆಂದು ನಿನ್ನನ್ನು ಭಜಿಸಿದನು. ಹೇ ನಿರಂಜನ ಮೂರ್ತಿ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕಂಡು ಇಂದಿನ ದಿವಸ ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿಯಾದ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರು. ಬಾಯನ್ನ ದೇವ ಬರಬಾರದೆಂದು ಕೈಲಾಸಾದ್ರಿಯಲ್ಲಿಯೇ ನಿಲಬೇಡ ಸ್ವಾಮಿ. ಬಂದೆನ್ನ ಮನದಾಸೆಯನ್ನು ಪೂರೈಸಬೇಕೆಂದು ಬೇಡುವೆನು ಪರಮಾತ್ಮ. ಓಂ ನಮಃ ಶಿವಾಯ. ಓಂ ಬಂದೆಯಾ ಎನ್ನ ದೇವ, ಭಕ್ತವತ್ಸಲ, ಭಕ್ತಪರಾಧೀನ, ಇದೋ ನಿನಗೆ ಅನಂತ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ. ನಿನಗೆ ಮಂಗಳವಾಗಲಿ ದಕ್ಷ ಬ್ರಹ್ಮ. ನನ್ನನ್ನು ಭಜಿಸಲು ಕಾರಣವೇನು? ಪರಮಾತ್ಮ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ. ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಆದರೆ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನು ಹೇಗೆ ಚಿಂತಿಸುವೆ ನಿನ್ನ ಪೂರ್ವಕರ್ಮದ ಋಣಾನುಬಂಧಕ್ಕೆ? ಪೂರ್ವಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವಕರ್ಮದ ಋಣಾನುಬಂಧ. ಮನಸಾರೆ ಮೆಚ್ಚಿಸಿದನು ಮಕ್ಕಳಿಗಾಗಿ ಮಹೇಶ್ವರ ನಿನ್ನನ್ನು. ದೇವ, ನೀ ಕೊಡದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀನರಿಯದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ. ಈ ನಿಮ್ಮ ನಿಜ ಭಕ್ತನನ್ನು ನಿರಾಕರಿಸದೆ ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರಲ್ಲಿ ಅದ್ಯಾವ ಸಂತಾನವನ್ನು ಬಯಸುತ್ತಿರುವೆ? ಪರಮಾತ್ಮ, ಈ ನಿಮ್ಮ ನಿಜಮುಕ್ತನಾದ ನನಗೆ ಅಷ್ಟು ಅರಿವಿಲ್ಲವೇ ದೇವ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾ ದಾನದಿಂದ ಕೋಟಿ ಯಜ್ಞ ಫಲಗಳು ಲಭಿಸುವವು. ಅವರು ಸುಪುತ್ರಿಯರಾದರೆ ಇಹ ಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಆದಿಯನ್ನು ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಗಳಲ್ಲಿ ಗಂಡಿಗಿಂತಲೂ ಅಪಾರವಾಗಿರುವುದು. ಆದ್ದರಿಂದ ಆದಿಶಕ್ತಿ ಕಳೆಗಳುಳ್ಳ ಅನೇಕ ಪುತ್ರಿಯರನ್ನು ಕರುಣಿಸಬೇಕೆಂದು ಬೇಡುವೆನೋ ಪರಮಾತ್ಮ. ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರ ಗಂಧರ್ವರ ಸುರ ಭೂಮಿಯಲ್ಲಿ ಪುತ್ರಿಯರೆಂಬ ಒಂದು ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿಯು. ಅದು ಆದಿಶಕ್ತಿಯು ಅನಂತ ರೂಪಗಳನ್ನು ತಾಳಿ ಸುಂದರವಾಗಿ ಬರುತ್ತಿರುವ ಆಡಿನ ಪುತ್ರಿಯರನ್ನು ದಕ್ಷಾ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡು. ನಿನ್ನ ಧರ್ಮಪತ್ನಿ ವೇದವತಿಯೊಡನೆ ಸುಖವಾಗಿ ಬಳು. ತಥಾಸ್ತು. ಧನ್ಯೋಸ್ಮಿ ಪರಮಾತ್ಮ. ಸರ್ವೇತಂ ನಮಸ್ತೆ ಭೂತನಾಥಂ ನಮಸ್ತೆ ವಿಧಾತಂ ವಿಶ್ವನಾಥಂ ಮಹಾದೇವ ಶಿವ ನಿನ್ನ ಲೀಲೆಯ ನಾಂದಿಯಾಗಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ಶಿವ ನಿನ್ನ ಲೀಲೆಯ ನಾಂದಿಯಾಗಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ಈ ಲೋಕವೇ ಶಿವ ಲೋಕವೆನಿಸಲಿ.
ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ. ಆ ನೋಟ ಕೋಟಿ ಲಿಂಗವಾಗಲಿ, ಆಡುವ ಮಾತು ಶಿವನಾಮವಾಗಲಿ, ಕೇಳುವ ವಚನ ಶಿವ ಮಂತ್ರವಾಗಲಿ. ಕೇಳುವ ವಚನ ಶಿವ ಮಂತ್ರವಾಗಲಿ. ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನೇ ಕಾಣಲಿ, ಈ ಕಣ್ಣಿಗೆ ಎಲ್ಲೆಲ್ಲೂ ಶಿವನೇ ಕಾಣಲಿ. ಶಿವ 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 ನಿನ್ನ ಲೀಲೆಯ ನಾಂದಿಯಾಗಲಿ. ಈ ಲೋಕವೇ ಶಿವ ಲೋಕವೆನಿಸಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ಕೇಳಿ ನಲಿಯಲಿ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಓಂಕಾರ ಕೇಳಿ ನಲಿಯಲಿ. ಈ ಜಗವೇ ಶಿವ ಭಕ್ತಿಯ ನಿಲಯ ಆಗಲಿ, ಈ ಜಗವೇ ಶಿವ ಭಕ್ತಿಯ ನಿಲಯ ಆಗಲಿ. ಶಿವನಾಮದಿ ಸಂಕೀರ್ತನ ಜಗವೇ ಮಲಗಲಿ, ಶಿವನಾಮದಿ ಸಂಕೀರ್ತನ ಜಗವೇ ಮಲಗಲಿ. ಶಿವ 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 ನಿನ್ನ ಲೀಲೆಯ ನಾಂದಿಯಾಗಲಿ. ಈ ಲೋಕವೇ ಶಿವ ಲೋಕವೆನಿಸಲಿ, ಈ ಲೋಕವೇ ಶಿವ ಲೋಕವೆನಿಸಲಿ, ಈ ಲೋಕವೇ ಶಿವ ಲೋಕವೆನಿಸಲಿ. ಮಹಾದೇವ ಮಹಾದೇವ ಓಂಕಾರನಾದ ಸ್ವರೂಪನು, ನಿತ್ಯ ನಿರಂಜನ ಜಂಗಮನು ಆದ ಪರಶಿವನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವ ಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನ ತಪಸ್ಸಿನಲ್ಲಿ ಮೆಚ್ಚಿಸಿ ಸಾವಿರಾರು ಪುತ್ರಿಯನ್ನು ಪಡೆದು ಸಕಲ ಸುರ ಗಂಧರ್ವರಿಗೆ ತನ್ನ ಶುಚಿಯನ್ನು ಕೊಡಲು ನಿಶ್ಚಯಿಸಿದನು. ಕಲ್ಯಾಣ ಮಂಟಪವನ್ನು ಬಹಳ ವೈಭವದಿಂದ ರಚಿಸಿರುವೆನು. ಕಲ್ಯಾಣ ಮಂಟಪವು ಕೋಟಿ ಮಿಂಚುಗಳು ಒಂದೇ ಕಾಲದಲ್ಲಿ ಮಿಂಚು ಬರುವ ಪ್ರಕಾಶದಂತೆ ಒಳೆಯುತ್ತಿರುವುದು. ಆದ್ದರಿಂದ ನಾನೀಗಲೇ ವೈಕುಂಠಕ್ಕೆ ಹೋಗಿ ಈ ವಿಚಾರವನ್ನು ಶ್ರೀಮನ್ ಲಕ್ಷ್ಮೀನಾರಾಯಣನಿಗೆ ತಿಳಿಸುವೆನು. ಮಹಾದೇವ ಮಹಾದೇವ. ಜ್ಞಾನದೇವನೇ ನಿನ್ನ ಧ್ಯಾನವ ಮಾಡುವೆ, ಜ್ಞಾನದೇವನೇ ನಿನ್ನ ಧ್ಯಾನವ ಮಾಡುವೆ. ತಾನು ರಾಗದಿ ದೇವ ಪರಮ ಸಂಪದವನ್ನು ಕೊಡುವೆ, ತಾನು ರಾಗದಿ ದೇವ ಪರಮ ಸಂಪದವನ್ನು ಕೊಡುವೆ. ಸ್ವಾಮಿ ದಯಾಕರ ಮೋದಾದಿಲ್ ಭಜಿಸುವೆ, ಆದರಿಸಲ್ನನು ಮೋದಾದಿಲ್ ಭಜಿಸುವೆ, ಆದರಿಸಲ್ನನು ಸ್ವಾಮಿ. ಮಹಾದೇವ ಮಹಾದೇವ. ಮಂಗಳ ರೂಪ ತುಂಗ ಕಲಾಪ, ಮಂಗಳ ರೂಪ ತುಂಗ ಕಲಾಪ, ತುಂಗಾರ ತಾರ ಲಿಂಗಾಕಾರ, ತುಂಗಾರ ತಾರ ಲಿಂಗಾಕಾರ, ಸಂಬಳಿಸುವ ನಿನ್ನ ಆ ಆ ಆ
ಮಂಗಳ ಮುಖವ ಕಂಗೊಳಿಸುವನಿಲ್ಲ ಮಂಗಳ ಮುಖವ ಅಂಗದ ವೈರಿ ನಂಬಿದೆ ಸಲ್ಲಕೋ ಅಂಗದ ವೈರಿ ನಂಬಿದೆ ಸಲ್ಲಕೋ ಸ್ವಾಮಿ ದಯಾಕರ ಮೋದಾದಿಲ್ ಭಜಿಸುವೆ ಆದರಿಸನ್ನನು ಮೋದಾದಿಲ್ ಭಜಿಸುವೆ